ಓರ್ವ ಜಿಲ್ಲಾ ನ್ಯಾಯಾಧೀಶರು ಜೊತೆಗೆ ಸಂವಿಧಾನವನ್ನ ಓದಿ ತಿಳ್ಕೊಂಡವರು ಹಾಗೆ ಕಾನೂನು ಪದವಿಯಲ್ಲಿ ಸಂವಿಧಾನವನ್ನ ಓದಿ ಪಠನೆ ಮಾಡಿದವರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಮಾಡಿರುವುದು ಸಂವಿಧಾನಕ್ಕೆ ಮಾಡಿರುವ ಚ್ಯುತಿ, ಇದು ಕ್ಷಮಿಸಲಾರದ ತಪ್ಪು ಅಂತ ಮಾಜಿ ಶಾಸಕ ಜೆಆರ್ ಲೋಬೋ ತಿಳಿಸಿದ್ದಾರೆ. ಗಣರಾಜ್ಯೋತ್ಸವ ವೇಳೆ ರಾಯಚೂರಿನಲ್ಲಿ ನ್ಯಾಯಾಧೀಶರೋರ್ವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ತೆರವುಗೊಳಿಸಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ ಅವರು, ಸಾಮಾನ್ಯ ವ್ಯಕ್ತಿ ಈ ರೀತಿ ಮಾಡಿದ್ದಲ್ಲಿ ತಿಳುವಳಿಕೆ ಇಲ್ಲದೆ ಇಂತಹ ತಪ್ಪು ನಡೆದಿದೆ ಅಂತ ತಿಳ್ಕೊಳ್ಳಬಹುದು. ನ್ಯಾಯಾಲಯದ ಸದಸ್ಯರಾಗಿರುವ ಜಿಲ್ಲಾ ನ್ಯಾಯಾಧೀಶರು ಈ ರೀತಿ ಮಾಡೋದಾದ್ರೆ ನಮ್ಮ ಸಂವಿಧಾನವನ್ನ ಕಾಪಾಡುವವರು ಯಾರು ಅಂತ ಲೋಬೋ ಪ್ರಶ್ನಿಸಿದ್ರು. ಇದೇ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಮಾತನಾಡಿ, ನ್ಯಾಯಾಧೀಶರ ವರ್ತನೆ ಸಾರ್ವಜನಿಕರಲ್ಲೂ ಬೇಸರ ಮತ್ತು ಆತಂಕ ಉಂಟು ಮಾಡಿದೆ. ಸುಪ್ರೀಂ ಕೋರ್ಟ್ ಈ ಘಟನೆಯನ್ನ ಅವಲೋಕಿಸುತ್ತಿದೆ ಅಂತ ವಿಶ್ವಾಸ ನನಗಿದೆ. ಇದು ಕೇವಲ ಅಂಬೇಡ್ಕರ್ ಅವರ ಗೌರವದ ಪ್ರಶ್ನೆ ಮಾತ್ರವಲ್ಲದೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಈ ಕುರಿತಂತೆ ಹೈಕೋರ್ಟ್ ಶೀಘ್ರ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಇಡೀ ದೇಶದಲ್ಲಿ ಆಗದಿರುವಂತ ಕೇಳರಿಯದಂತ ಒಂದು ಸನ್ನಿವೇಶ ನಡೆದದ್ದು ರಾಯಚೂರು ಜಿಲ್ಲೆಯಲ್ಲಿ. ಜಿಲ್ಲಾ ನ್ಯಾಯಾಧೀಶರು ಬಹಳ ಬೇಸರದ ಸಂಗತಿ ಏನಂದ್ರೆ, ಓರ್ವ ಸಾಮಾನ್ಯ ವ್ಯಕ್ತಿ ಏನಾದರೂ ಮಾಡಿದರೆ ಅದು ಅವರಿಗೆ ತಿಳುವಳಿಕೆ ಇಲ್ಲದೆ ಮಾಡಿದ್ರು ಅಂತ ಹೇಳಬಹುದು. ಓರ್ವ ಜಿಲ್ಲಾ ನ್ಯಾಯಾಧೀಶರು ಸಂವಿಧಾನವನ್ನು ಓದಿ ತಿಳ್ಕೊಂಡವರು, ಸಂವಿಧಾನವನ್ನು ತನ್ನ ಕಾನೂನು ಪದವಿಯಲ್ಲಿ ಓದಿ ಮಥನ ಮಾಡಿದವರು, ಆ ಸಂವಿಧಾನವನ್ನು ವಿವಿಧ ತೀರ್ಪನ್ನು ಕೊಡುವಾಗ ಉಪಯೋಗ ಮಾಡುವವರು ಈ ಮಾತನ್ನು ಹೇಳಿರುವುದು ಬಹುಶಃ ಇಡೀ ಸಂವಿಧಾನಕ್ಕೆ ಮಾಡಿರುವಂಥ ಒಂದು ಚ್ಯುತಿ, ಇದು ಕ್ಷಮಿಸಲಾಗದಂಥ ಒಂದು ತಪ್ಪು ಅಂತ ಹೇಳಲು ಇಚ್ಛಪಡ್ತೇನೆ. ಅದು ಕೂಡ ನ್ಯಾಯಾಂಗ ಇಲಾಖೆಯ ನ್ಯಾಯಾಲಯದ ಓರ್ವ ಸದಸ್ಯರಾಗಿರುವುದು ಜಿಲ್ಲಾ ನ್ಯಾಯಾಧೀಶರು ಈ ರೀತಿ ಮಾಡುವುದಾದರೆ ನಮ್ಮ ಸಂವಿಧಾನವನ್ನು ಕಾಪಾಡುವವರು ಯಾರು? ಇದನ್ನು ನಾವು ಬಲವಾದ ಮಾತುಗಳಿಂದ ಖಂಡಿಸ್ತೀವಿ. ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ, ನಮ್ಮ ಸಂವಿಧಾನವನ್ನು ಕಾಪಾಡುವಂಥ ನ್ಯಾಯಾಲಯಗಳು ಖಂಡಿತವಾಗಿ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ ಎಂಬ ಆಶಾಭಾವನೆ ನಮಗಿದೆ. ಇನ್ನು ಮುಂದೆ ಯಾರು ಕೂಡ ನಮ್ಮ ದೇಶದಲ್ಲಿ ಸಂವಿಧಾನಕ್ಕಾಗಲಿ ಅಥವಾ ಸಂವಿಧಾನದ ಅಡಿಯಲ್ಲಿ ಯಾರೇ ಉತ್ಕೃಷ್ಟವಾದ ವ್ಯಕ್ತಿಗಳಿದ್ದಾರೆ ಅವರಿಗಾಗಲಿ ಯಾವ ವ್ಯಕ್ತಿಗಳಿಗಾಗಲಿ ಆ ಗೌರವವನ್ನು ತೋರಿಸುವಂಥ ಧೈರ್ಯವನ್ನು ಮಾಡದಂತೆ ಈ ನ್ಯಾಯಾಲಯಗಳು ಒಂದು ಮಾರ್ಗದರ್ಶನವನ್ನು ತೆಗೆದುಕೊಳ್ಳುವ ಕ್ರಮದಿಂದ ತಿಳುವಳಿಕೆಯನ್ನು ನೀಡಬೇಕಾಗಿ ನಾವು ಒತ್ತಾಯಿಸ್ತೀವಿ.